ನಿಮ್ಮ ಮತ್ತು ಸಾಧು ಸರದ್ದು ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಸಿ ಸಾಧು ಸರ್ ನಿಜವಾಗ್ಲೂ ನನಗೆ ಯಾಕಂದರೆ ಒಬ್ಬರು ಅವಕಾಶ ಕಲ್ಪಿಸಿಕೊಟ್ಟವರು, ಇನ್ನೊಬ್ಬರು ಅವಕಾಶ ಕೊಟ್ಟವರು. ಯಾಕಂದರೆ ಒಂದು ಆ್ಯಕ್ಟರ್ ಮುಖ ನೋಡಿದೆ, ಅವಳು ಟ್ಯಾಲೆಂಟ್ ಗೊತ್ತಿಲ್ಲದೆ ಆ ಪೀರಿಯಡ್ನಲ್ಲಿ ನನಗಂಥ ದೊಡ್ಡ ಅವಕಾಶ ಸಿಕ್ತು ಅಂತಂದರೆ ನನಗೊಂಥರ ಯಾವುದೋ ಕಾಲದ ಪುಣ್ಯ ಅಂತಲೇ ಅಂದ್ಕೊಬೇಕು. ಏಕೆಂದರೆ ನಾನು ಎಂಟ್ರಿ ಕೊಟ್ಟಂತಹ ಪೀರಿಯಡ್ ಬಂದು ಸಖತ್ ಸ್ಟ್ರಗಲ್, ಫೋಟೋಗಳು ಇಟ್ಕೊಂಡು ಪ್ರೊಡಕ್ಷನ್ಸ್ಗೆ ಹೋಗಬೇಕಿತ್ತು, ಇಲ್ಲ ಅಂತಂದರೆ ಆಡಿಷನ್ಸ್ಗಳಿಗೆಲ್ಲ ಟ್ರೈ ಮಾಡಬೇಕಿತ್ತು. ಈ ಥರ ಟೈಮ್ನಲ್ಲಿ ನನಗೆ ಯಾರೋ ಕರೆದು ಒಂದು ಅವಕಾಶ ಕೊಟ್ಟರು ಅಂತಂದರೆ ಅದು ಗ್ರೇಟ್. ಯಾಕಂದರೆ ನನಗೆ ಅವತ್ತಿನ ದಿನ ಸಾಧು ಸರ್ ಎಲ್ಲರ ಮುಂದೆ ಅಪ್ರಿಷಿಯೇಟ್ ಮಾಡಿದ್ರು. ಅದಾದಮೇಲೆ ನಾನು ಸಾಧು ಸರ್ FM ರೇಡಿಯೋ ಅಂತ ಒಂದು ಸಿನಿಮಾ, ನಮ್ಮ CR ಮನೋಹರ್ ಅವರು ಪ್ರೊಡ್ಯೂಸರ್ ಅದಕ್ಕೆ, ಬಟ್ ಆ ಸಿನಿಮಾ ಇನ್ನೂ ರಿಲೀಸ್ ಆಗಿಲ್ಲ, ಎಟ್ ಟು ರಿಲೀಸ್. ಆ ಸಿನಿಮಾ ಪ್ರೊಡಕ್ಷನ್ನಲ್ಲಿ ಸಾಧು ಸರ್ ಹೇಳ್ತಾಯಿದ್ರು ನಮ್ಮ ಪ್ರೊಡ್ಯೂಸರ್ಗೆ, ಈ ಹುಡುಗಿನ ನಾನು ಲಾಂಚ್ ಮಾಡಿದ್ದು ಕಾಮಿಡಿಯನ್ ಆಗಿ, ಹೈಪರ್ ಆ್ಯಕ್ಟಿವು, ಹೈಪರ್ ಟ್ಯಾಲೆಂಟೆಡ್, ಇವಳು ಒಂದಲ್ಲ ಒಂದು ದಿನ ಉಮಾಶ್ರೀ ಅವ್ರ ರೇಂಜ್ಗೆ ಇಂಡಸ್ಟ್ರಿನಲ್ಲಿ ನಿಲ್ತಾಳೆ ಅಂತ ಅವರು ಲೈಕ್ ತುಂಬ ಕಾನ್ಫಿಡೆಂಟಿಂದ ಹೇಳಿದರು. ಬಟ್ ಆ ಮಾತನ್ನ ನಾನು ನಿಲ್ಲಿಸ್ಕೊಳಕ್ಕಾಗಲಿಲ್ಲ ಅಂತ ಅನ್ನಿಸ್ತು. ಯಾಕಂದರೆ ಶಾರ್ಟ್ ಟೈಮಲ್ಲೇ ಒಂದು 5-6 ಇಯರ್ಸ್ನಲ್ಲೇ ನಾನು ಕಾಮಿಡಿಯಿಂದ ಅಗೇನ್ ಹೀರೋಯಿನ್ ಆಗಿಬಿಟ್ಟೆ. ಬಟ್ ಅವ್ರ ಮಾತಿನಂತೆ ನಾನು ಮತ್ತೆ ಹೀರೋಯಿನ್ ಆದರೂ ಕೂಡ ಕಮ್ಬ್ಯಾಕ್ ಮಾಡಿ ಮತ್ತೆ ಕಾಮಿಡೀಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಅವ್ರ ಮಾತರ ನಾನು ಅವ್ರಿಗೆ ಸ್ಟೇಜ್ಗೆ ಹೋಗಲೇಬೇಕು ಅನ್ನೋದು ನಾನು ಅಂದ್ಕೊಂಡಿದ್ದೀನಿ. ಓಕೆ, ಸೊ ಕಾಮಿಡಿಯನ್ ಆಗಿರ್ತೀರಾ, ಪುಣ್ಯಾತ್ ಗೀತಿಯರು ಅಂತ ಒಂದು ಸಿನಿಮಾ, ಸೊ ಲೀಡ್ ರೋಲ್, ಸೊ ಆ ಪಾತ್ರಕ್ಕೆ ನಿಮ್ಮ ಆಯ್ಕೆ ಆದದ್ದು ಹೇಗೆ? ಕಾಮಿಡಿಯನ್ ಆದಾಗ್ಲೂ ಕೂಡ ನಾನು ಕಾಮಿಡಿಯನ್ನಿಂದ ನಾನು ಸಿಕ್ಸ್ ಪ್ಯಾಕ್ ಇಂದ ಯಾಕಂದ್ರೆ ಅಲ್ಲಿ ತನಕ ನಾನು ಒಂದು ಸ್ವಲ್ಪ ಹೋಮ್ಲಿ ಆಗೇ ಇರ್ತಿದ್ದೆ, ಟ್ರೆಡಿಷ್ನಲ್ ಆಗೇ ಇರ್ತಿದ್ದೆ.